ಮಗು ತನ್ ಕೊಡಿ ಅಷ್ಟೇ ಸಾಕು ನೀನು ಪದೇ ಪದೇ ಮಗು ಕೇಳ್ತೀಯ ಅಂತಲೇ ನನ್ನ ಮಗ ಕೂಡಾಕಿರೋದು ನೀನು ಪರಿಸ್ಥಿತಿನ ಸ್ವಲ್ಪ ಅರ್ಥ ಮಾಡ್ಕೋಬೇಕು ನಿಮ್ಮ ಮಗ ಆದ್ರು ಚಿಕ್ಕ ಹುಡುಗ ನಿಮಗಾದ್ರು ಬುದ್ಧಿ ಬೇಡವಾ ಅವನು ಬುದ್ಧಿ ಹೇಳಕ್ಬಿಟ್ಟು ಅವನಿಗೆ ಸಹಾಯ ಮಾಡ್ತಿರಲ್ಲ ಹೊರಗಡೆ ಬಿಡ್ರಿ ನನ್ನ ಕ್ಷಮಸಮ್ಮ ನನ್ನ ಮಗಳು ಮಗು ಸಿಗೋವರಿಗೂ ಬೇರೆ ದಾರಿನೇ ಇಲ್ಲ ನಮ್ಮ ಮಗು ಸಿಕ್ತಿದ್ದಾಗೆ ನಿನ್ನ ಮಗನ್ನ ಕೊಟ್ಟು ಕಳಿಸ್ಬಿಡ್ತೀವಿ ಇಂಗ್ ಕೂಡಾಕಿ ತೊಂದ್ರೆ ಕೊಡ್ತಾ ಇದ್ದೀರಾ ಅಂತ ಗೊತ್ತಾದ್ರೆ ನನ್ನ ಗಂಡ ಸುಮ್ಮನೆ ಬಿಡಲ್ಲ ನಿನಗೆ ಯಾವ ತೊಂದ್ರೆನೂ ಕೊಡಲ್ಲಮ್ಮ ನೀನು ಇರೋಷ್ಟು ದಿವಸ ಊಟ ತಿಂಡಿಗೆ ಯಾವ ಕೊರತೆನೂ ಇರಲ್ಲ ನಿನ್ನ ಮಗು ನಿನ್ನತ್ರ ಇದ್ದಿದ್ರೆ ಅದನ್ನ ಸಾಕಕ್ಕೆ ಕಷ್ಟಪಡಬೇಕಾಗಿತ್ತು ಆದ್ರೆ ಆ ಮಗು ನನ್ನ ಮಗಳ ಮಡಿಲಲ್ಲಿ ಇದೆ ಅಷ್ಟು ದೊಡ್ಡ ಮನೆಯಲ್ಲಿ ರಾಜಕುಮಾರಿ ತರ ಬಿಳ್ತಾ ಇದೆ ಸಂತೋಷವಾಗಿರಮ್ಮ ಹಸಿವಾಗಿರಬೇಕು ಮೊದಲು ಊಟ ಮಾಡು ಆಮೇಲೆ ಮಾತಾಡೋಣ हलो जानवी श्री वाइफ हलो सो हाउ इज लाइफ इट्स गुड थैंक्स सो श्री और निम्मन चेन्नागि नोडकोतिद्दारा हाँ तुम्बा चेन्नागि नोडकोतारे मगु तुम्बा मुद्दागिदे एन हेसरु अदिति ओ नाइस नेम एनम्म पुट्टी अम्मंग तुंबा तोंदरे कोड्ती अंते नीनु याके हाय जानू आगले बंदबिट्टिदिया श्री नीनेन इल्ली अदु विमला आंटी नोडक होग्तिद्दीनि अंत वसुमाम हेळिद्रु नानु इदे दारिल्लि होग्तिद्दे ಹಾಗೆ ಮಾತಾಡ್ಸೋಣ ಹೋಗೋಣ ಅಂತ ಬಂದೆ ಹೇಗಿದ್ದೀರಾ ಆಂಟಿ ನಾನು ಚೆನ್ನಾಗಿದ್ದೀನಿ ನಾನು ಏನು ಹೇಳ್ತಾ ಇದ್ದೆ ಓಕೆ ಮಗು ವಿಷಯ ಮಗು ಆರೋಗ್ಯವಾಗಿದೆ ಅಲ್ಲ ಆರೋಗ್ಯವಾಗಿದೆ ನೀವು ಯಾಕೆ ಏನೇನೋ ಹೇಳ್ತಿದೀರಾ ಏನಿಲ್ಲ ನೀವು ಮಗು ವಿಚಾರದಲ್ಲಿ ತುಂಬಾ ಆತಂಕ ಪಟ್ಕೊತಿದೀರಾ ಅಂತ ವಸುದಾ ಹೇಳ್ತಿದ್ಲು ಅದು ಹಾ ಇನ್ನ ಫೋನಲ್ ಕ್ಯಾಶುವಲ್ ಆಗಿ ಮಾತಾಡ್ತಿದ್ದಾಗ ಹೇಳ್ದೆ ಅನ್ಸುತ್ತೆ ಅಲ್ವಾ ಹೌದು ಹೌದು ಹಲೋ ಹೌದು ನಾನು ಡಾಕ್ಟರ್ ವಿಮಲಾ ಮಾತಾಡ್ತಿರೋದು ಅದನ್ನೇ ಮನಸ್ಸಿನಲ್ಲಿ ಇಟ್ಕೊಂಡು ಯೋಚನೆ ಮಾಡ್ತಾ ಇದ್ದೀಯಾ ಮೊದಲು ಅದರಿಂದ ಹೊರಗಡೆ ಬಾ ನಾನು ಏನು ಯೋಚನೆ ಮಾಡ್ತಿಲ್ಲ ಅಜ್ಜಿ ನಿನ್ನ ಚಿಕ್ಕ ಮಗುವಿಂದ ನೋಡ್ತಾ ಇದ್ದೀನಿ ಯಾವುದಾದರೂ ಯೋಚನೆಯಿಂದ ಹೊರಗಡೆ ಬಂದೆ ಅಂತ ನೀನು ಮಾತು ಹೇಳಿದ್ರು ನಿನ್ನ ಮನಸ್ಸೆಲ್ಲ ಅದರಲ್ಲೇ ಇರುತ್ತೆ ಅದಿತಿ ಯಾವುದರ ಬಗ್ಗೆ ಯೋಚನೆ ಮಾಡ್ತಿದ್ದೀಯಾ ಶ್ರೀ ಚಕ್ರ ನಮ್ಮ ಕೈವಶವಾದ್ರೆ ಇಡೀ ಜಗತ್ತೇ ನಮ್ಮ ಪಾಳೆ ಪಟ್ಟೆ ನಾವಿದೀವಲ್ಲ ನೀವು ಯಾಕೆ ಚಿಂತೆ ನಮ್ಮ ಆಸೆಗಳೆಲ್ಲ ಪೂರೈಸುತ್ತೆ ಅದಕ್ಕೆ ನಾನು ಹೇಳಿದ್ದು ನಮ್ಮ ಜೊತೆ ಕೈ ಜೋಡಿಸು ಅಂತ ಪಾತ್ ಮಾಡುವ ವಿಧಾನ ಒಂದು ಬಾಣಲಿಗೆ ತುಪ್ಪ ಸಾಸಿವೆ ಕಡಲೆಬೇಳೆ ಉದ್ದಿನಬೇಳೆ ಗೋಡಂಬಿ ಹಾಕಿ ಹುರಿದು ಕರಿಬೇವು ಬಾಡಿಗೆ ಮೆಣಸಿನಕಾಯಿ ಕ್ಯಾರೆಟ್ ಬಟಾಣಿ ಟೊಮ್ಯಾಟೊ ಕಲ್ಲುಪ್ಪು ಬೆಲ್ಲ ಬಿಸಿಬೇಳೆಬಾತ್ ಪುಡಿ ಅರಿಶಿನ ರವೆಯ ಮೂರು ಅಳತೆಯಷ್ಟು ನೀರು ಹಾಕಿ ಚೆನ್ನಾಗಿ ಕುದಿ ಬಂದ ಮೇಲೆ ಹುರಿದ ಬನ್ಸಿ ರವೆ ಹಾಕಿ ಕಲಸಿ ಈಗ ವೆಜ್ ಖಾರಬಾತ್ ಸವಿಯಲು ಇಷ್ಟೊತ್ತನಕ ಡೆಲಿವರಿ ಆಗಿಲ್ಲ ಅಂದ್ರೆ ಅಕ್ಕನಿಗೆ ಏನಾದರೂ ಪ್ರಾಬ್ಲಮ್ ಇರಬಹುದಾ ಆತರ ಏನಾದರೂ ಇದ್ರೆ ಡಾಕ್ಟರ್ ಬಂದು ಹೇಳ್ತಿರಲಿಲ್ವಾ ರವಿ